ಯಾವತ್ತೂ ನಾನು ಕರ್ನಾಟಕ ಕ್ರಿಕೆಟ್ ಇಷ್ಟು ಮೋಸವಾಗಿ ನೋಡಿಲ್ಲ. ಜೂನಿಯರ್ ಸೆಲೆಕ್ಷನ್ ಕಮಿಟಿ ಅಂತೂ ಫುಲ್ ಗಂಧ. ದುಡ್ಡು ಕೊಟ್ಟರೆ ಪ್ಲೇಯರ್ಸ್ ಆಡ್ಬೋದು. ಇವತ್ತು ಒಂದು ಘಟನೆ ಆಗಿದೆ, ಅದು ನಿಮ್ಗೆ ಆಮೇಲೆ ಶೇರ್ ಮಾಡ್ತೀನಿ. ಬಟ್ ಏನಂದರೆ ನಾವು ಹೇಳೋದು, ಇಷ್ಟು ಮಟ್ಟಕ್ಕೆ ನಮ್ಮ ಕರ್ನಾಟಕ ಕ್ರಿಕೆಟ್ ಇಳಿದಿರೋದು ಕಾರಣ ಇಬ್ಬರು ಇದೆ. ಅವ್ರ ಬಗ್ಗೆ ನಿಮಗೆ ನಿಮ್ಗೆ ಗೊತ್ತಿರತ್ತೆ ಯಾರು ಅಂದ್ಬಿಟ್ಟು. ಕ್ರಿಕೆಟನ್ನು ಹಾಳು ಮಾಡಿಬಿಟ್ಬಿಟ್ಟಿದ್ದಾರೆ. ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ, ಜನ ಕ್ರಿಕೆಟ್ ಬಿಟ್ಟು ಹೋಗ್ತಿದ್ದಾರೆ. ಕರ್ನಾಟಕ ಕ್ರಿಕೆಟ್ ಒಳಗೆ GR ವಿಶ್ವನಾಥ್ ಅಂದರೆ ಏನು, ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್, ES ಪ್ರಸನ್ನ, BS ಚಂದ್ರಶೇಖರ್, ಸಹೇದ್ ಕಿರ್ಮಾನಿ, ಇಂಥ ಗ್ರೇಟ್ ಪ್ಲೇಯರ್, ಶ್ರೀನಾಥ್ ಇರಲಿ, ವೆಂಕಟೇಶ್ವರ ಬಂದು ಎಲ್ಲ ಪರ್ಫಾರ್ಮ್ ಮಾಡಿ ಒಂದು ಲಾರಲ್ಸ್ ತಂದಿದ್ದಾರೆ, ಕರ್ನಾಟಕಕ್ಕೆ ಹೆಮ್ಮೆ ತಂದಿದ್ದಾರೆ. ಇವರೆಲ್ಲ ಸೇರಿಬಿಟ್ಟು ಅದೆಲ್ಲ ಮಾಡಿರೋದನ್ನ ನಾಶ ಮಾಡಿದ್ದಾರೆ. 6 ವರ್ಷ ನಾಶ ಮಾಡಿದ್ದಾರೆ. ನಂಗೆ ಯಾವತ್ತು ಬೇಕಾದ್ರೆ ಎಲ್ಲರೂ ಕರೀಲಿ, ನನಗೆ ಎಲ್ಲರ ಕರ್ಕೊಂಡೋಗಿ ಚಾಲೆಂಜ್ ಮಾಡಲಿ, ಪ್ರೂವ್ ಮಾಡ್ತೀನಿ. ಒಂದು. ಎರಡನೇದಾಗಿ ಈ ಎಲೆಕ್ಷನ್ ಬಂದಾಗ ಆಗಲೇ ನಮ್ಮ ಪ್ರೆಸಿಡೆಂಟ್ ಹೇಳಿದ್ದಾರೆ, ನಮ್ಮ ಸೆಕ್ರೆಟರಿ ಅವರು ಹೇಳಿದ್ದಾರೆ, ಈಗ ನೀವು ಎಲೆಕ್ಷನ್ಗೆ ಹೋದಾಗ ಶಾರ್ಟ್ ನೋಟಿಸ್ ಒಳಗೆ ನೀವು ಬೇರೆ ಅಪೋನೆಂಟ್ಸ್ಗೂ ನೀವು ನಂಬರ್ಸ್ ಕೊಡಬೇಕು, ಕಾಂಟ್ಯಾಕ್ಟ್ ಕೊಡಬೇಕು. ಯಾಕೆ ಕೊಡ್ತಿಲ್ಲ? ಏನಕ್ಕೆ ನಿಮಗೆ ಹೆದರಿಕೆ ಇದೆ? ಕೊಡಿ, ಗೆಲ್ಲಿ, ಯಾರು ಬೇಡ ಇದು ಮಾಡೋಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಫೇರ್ ಎಲೆಕ್ಷನ್ ನಡಿಬೇಕು, ಮಾಡಲಿ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಇವ್ರು ಮಾಡ್ತಿರೋದು ಭಾಳ ದೊಡ್ಡ ತಪ್ಪಂದರೆ, ಮೆಂಬರ್ಸ್ಗೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇದು ಭಾಳ ದೊಡ್ಡ ಇದಂತ ಹೇಳಬೇಕು, ಎಲ್ಲ ಕಡೆಗೂ ಹೋಗಿ ಹೇಳ್ತಾ ಇರೋದು, ಅಕಸ್ಮಾತ್ ನಮ್ಮ ಟೀಮ್ ಗೆದ್ದುಬಿಟ್ರೆ ನಾವು ಬ್ರಿಜೇಶ್ ಪಟೇಲ್ಗೆ ಬೋರ್ಡ್ಗೆ ಹೋಗೋಕ್ಕೆ ಬಿಡೋದಿಲ್ಲ ಅಂದ್ಬಿಟ್ಟು. ನಮಗೆ ಸಂತೋಷ ಇಲ್ವಾ ನಮ್ಮ ಬ್ರಿಜೇಶ್ ಪಟೇಲು ಎಲ್ಲ BCCIಗೆ ಹೋಗೋಕ್ಕೆ? ನಮ್ಮ ಕರ್ನಾಟಕ ಅಡ್ಮಿನಿಸ್ಟ್ರೇಟರು BCCIಗೆ ಹೋಗೋದ್ರೆ ನಮಗೂ ಖುಷಿ ಇದೆ, ನಾವು ಬೆಂಬಲ ಅದಕ್ಕೆ ಹೋಗಲೇಬೇಕು, ಒಳ್ಳೆಯದಾಗತ್ತೆ ಅಂದ್ಬಿಟ್ಟು. ಈ ಥರ ಇವರು ಆರೋಪಗಳು ಮಾಡಿಕೊಂಡು ಸುಳ್ಳು ಹೇಳ್ಕೊಂಬರೋದು ಭಾಳ ದೊಡ್ಡ ತಪ್ಪು. ಮೆಂಬರ್ಸ್ಗೆಲ್ಲ ಹೋಗೋಗಿ ಮೀಟ್ ಮಾಡ್ತಿದ್ದಾರೆ, ಮಾಹಿತಿ ಕೊಡ್ತಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಬಿಲಿಟಿ ಇದೆ, ಅವ್ರ ಹತ್ರ SMS ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, ವಾಟ್ಸಪ್ಪು ಇದೆ, ಇಮೇಲ್ IDಗಳಿದೆ. ಅದು ಕೊಡಲಿ, ಓಪನ್ನಾಗಿ ಬಂದು ನಮಗೂ ಕೊಡಲಿ, ನಾವು ಬರಿತೀವಿ. ಈ ಥರ ಜನಕ್ಕೂ ಕೇಳೋದು, ನಾವು ಬ್ರಿಜೇಶ್ ಪಟೇಲ್ನ ಎಲೆಕ್ಷನ್ ಬಿಡ್ತಿಲ್ಲ ಅನ್ನೋದು ಭಾಳ ದೊಡ್ಡ ತಪ್ಪು. ನಮಗೆಲ್ಲ ಖುಷಿ, ನಮ್ಮ ಬ್ರಿಜೇಶ್ ಪಟೇಲ್ ಹೋದರೆ ಅವ್ರು ಒನ್ ಆಫ್ ದ ಫೈನೆಸ್ಟ್ ಅಡ್ಮಿನಿಸ್ಟ್ರೇಟರ್ಸ್ ನಮ್ಮ ಕರ್ನಾಟಕಕ್ಕೆ. ಅವ್ರು ಹುಡುಗರೇ ಹಾಳು ಮಾಡ್ಕೊಂಡು ಬಿಟ್ಟಿರೋದು. ಈಗ ಅವ್ರನ್ನ ನಾವು ಯಾಕೆ ತಡಿಬೇಕು ಬ್ರಿಜೇಶ್ ಹೋಗೋದು ಅಂದ್ಬಿಟ್ಟು. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ಇದನ್ನು ಅವ್ರಿಗೆ ನೀವು ಕೇಳಿ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಂದ್ಬಿಟ್ಟು. ಲೆಟ್ಸ್ ಹಾವ್ ಫೇರ್ ಕ್ರಿಕೆಟ್. ನಮಗೇನು ಗೊತ್ತಾ, ಯಾರು ಗೆದ್ದರು ಯಾರು ಸೋತದು ಪ್ರಶ್ನೆ ಇಲ್ಲ. ನಮ್ಗೆ ಬೇಕಾಗಿರೋದು ಕರ್ನಾಟಕ ಕ್ರಿಕೆಟ್ ಕ್ಲೀನ್ ಆಗಬೇಕು. ಫ್ರಮ್ 112 ಇರಲಿ, 123 ಇರಲಿ, ರಂಜಿ ಟ್ರೋಫಿ ಕ್ಲೀನ್ ಎಲ್ಲ ಕ್ಲೀನ್ ಆಗಬೇಕು. ಈಗ ಶುರು ಆಗಬೇಕು. ಯಾರೇ ಮಾತಾಡಿದ್ರು ಫಸ್ಟ್ ಲೆಟ್ ದಮ್ ಬಿ ರೆಸ್ಪಾನ್ಸಿಬಲ್, ಸೇಯಿಂಗ್ ದಟ್ ಎಸ್ ವಿ ಆರ್ ಹಿಯರ್ ಟು ಕ್ಲೀನ್ ಕ್ರಿಕೆಟ್. ನೀವು ಒನ್ಲಿ ಕ್ಲೀನಿಂಗ್ ದಿ ಮನಿ. ದುಡ್ಡು ಮಾತ್ರ ಕ್ಲೀನ್ ಆಗ್ತಿದೆ, ಕ್ರಿಕೆಟ್ ಅಂತೂ ಕ್ಲೀನ್ ಆಗಿಲ್ಲ. ನಾನು ಆರೋಪ ಹಾಕ್ತೀನಿ. ಅವ್ರು ಯಾವತ್ತು ಬೇಕಾದ್ರೆ ಎಲ್ಲರೂ ನನ್ನ ಬಂದು ಮಾತಾಡ್ಬೋದು, ಚಾಲೆಂಜ್ ಮಾಡ್ಬೋದು, ಕೋರ್ಟ್ಗೂ ತಗೊಂಡೋಗ್ಬೋದು. ಬಟ್ ನಾವು ಕೇಳ್ಕೊಳ್ತಾ ಇರೋದು ಒಂದೇ, ನಮ್ಮ ಕರ್ನಾಟಕ ಕ್ರಿಕೆಟ್ ಮುಂದಕ್ಕೆ ಹೋಗ್ಬೇಕಂದ್ರೆ ಕ್ಲೀನ್ ಆಗಲೇಬೇಕು. ಕೇವಲ ಇಬ್ಬರೇ ಇರೋದು, ಅವ್ರ ಬಗ್ಗೆ ನೀವು ಮಾತಾಡ್ತೀವಿ ಬೇರೆ ವಿಷಯ ಬಂದಾಗ. ಅವ್ರು ಹೋದರೆ ಕರ್ನಾಟಕ ಕ್ರಿಕೆಟ್ ಕ್ಲೀನ್ ಆಗುತ್ತೆ. ನಮ್ಗಳಿಗೂ ಅವ್ರಿಲ್ಲ ಅಂದರೆ ನಾವೆಲ್ಲ ಎಲೆಕ್ಷನ್ಗೆ ಬರ್ತಿರ್ಲಿಲ್ಲ. ಇದು ಬ್ರಿಜೇಶ್ ಪಟೇಲ್ ಅವ್ರಿಗೂ ಗೊತ್ತು, ಅವ್ರ ಟೀಮ್ ಅವ್ರಿಗೂ ಗೊತ್ತು. ದಯವಿಟ್ಟು ಎಲ್ಲರೂ ಸೇರಿ ಕರ್ನಾಟಕ ಜನಕ್ಕೆ ನಾನು ಕೇಳೋದೇನೆಂದರೆ, ಇನ್ನು ಮುಂದೆ ಕ್ವಾಯ್ಟಾಗಿರಬೇಡಿ. ನಿಮ್ಮ ಮಕ್ಕಳಿಗೆ ಆಟ ಆಡೋಕ್ಕೆ ಚಾನ್ಸ್ ಸಿಗ್ತಿಲ್ಲ. ಬೇರೆ ಊರವ್ರು ಬಂದು ಇಲ್ಲಿ ಗಂಧ ಮಾಡ್ತಿದ್ದಾರೆ, ಬೇರೆಯವ್ರು ಬಂದು ಬೆಟ್ಟಿಂಗ್ ಮಾಡ್ತಿದ್ದಾರೆ. ಅವರಿಂದ ನಮ್ಮ ಕರ್ನಾಟಕ ಪ್ರೀಮಿಯರ್ ಲೀಗಿಂದ ಹಾಳಾಗಿ ನಮ್ಮ ಎಂಟರ್ ಕರ್ನಾಟಕ ಸ್ಟೇಟ್ ಇಮೇಜೇ ಹೊಟ್ಟೋಗ್ಬಿಟ್ಟಿದೆ. ದಯವಿಟ್ಟು ಜನರು ಕೇಳ್ಕೊಳ್ಳೋದು, ಎಲ್ಲ ಕರ್ನಾಟಕ ಜನಕ್ಕೆ ದಯವಿಟ್ಟು ಸ್ವಲ್ಪ ಗಮನ ಕೊಡಿ. ನಿಮ್ಮ ಮಕ್ಕಳಿರಲಿ, ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಯಾರೇ ಇರಲಿ, ನಮ್ಮ ಮಕ್ಕಳು ಆಡಬೇಕು. ಬೇರೆದೇ ಇದರಿಂದ ಬಂದು ಆಡಿಕೊಂಡು ಇಲ್ಲಿ ಗಂಧ ಮಾಡಿಕೊಂಡು ಕರ್ನಾಟಕಕ್ಕೆ ಹೆಸರು ಹಾಳು ಮಾಡೋಕ್ಕೆ ಜಾಗ ಕೊಡ್ತಿರೋದು ಇವರೇ. ಇವರು ಮಾಡಿರೋ ತಪ್ಪು. ನಾನು ಆಲ್ರೆಡಿ ಒಂದು ಕಡೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದನ್ನೊಂದು ಕೇವಲ ದಿವಸದ ಗೊತ್ತಾಗತ್ತೆ ನಿಮಗೆ. ಅವರಿಂದನೇ ಕರ್ನಾಟಕ ಪ್ರೀಮಿಯರ್ ಲೀಗ್ಗೂ ಹಾಳಾಗೋಗಿರೋ ಅಂತ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಥ್ಯಾಂಕ್ ಯು. ಇನ್ನೊಂದು ಬೇರೆ ಯಾರು ನಿಲ್ಲೋರೇ ಇಲ್ಲ ಅನ್ನೋ ವರ್ಡು ಬೇಕಾಗಿದೆ. ನಾವಂತೂ ಒಂದು ಟಫ್ ಫೈಟ್ ಕೊಡ್ತೀವಿ. ಒಂದು ರೀತಿಯಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರಲಿ. ಅವ್ರಿಗೇನು ಕೊಡ್ತೀರೋ ನಮಗೂ ಕೊಡಿ. ಅಂದರೆ ನಾನು ಹೇಳೋದೇನು, ಕಮ್ಯುನಿಕೇಷನ್ ಆದರೂ ಕೊಡಿ, ಕಮ್ಯುನಿಕೇಷನ್ ಚಾನೆಲ್ಸ್ ಕೊಡಿ. ಅದೇ ಕೊಡ್ತೀರಾ, ನಾವೆಲ್ಲರೂ ಇದು ಮಾಡೋದು. ನಾನು ಇವತ್ತು ಒಂದೇ ಹೇಳ್ತೀನಿ, ಕುಂಬ್ಳೆ ಶ್ರೀನಾಥ್ ಅವ್ರ ಟೀಮ್ ಇದ್ದಾಗ ಸೆಲೆಕ್ಷನ್ ಪ್ರೋಸೆಸ್, ಯಾಕಂದರೆ ನಾನು ಕ್ರಿಕೆಟ್ ರೈಟರು, ನಾನು ಫಾಲೋ ಮಾಡ್ತಿದ್ದೆ ಕ್ರಿಕೆಟು. ಅವರಿದ್ದಾಗ ಒಂದು ಘಟನೆನೂ ಆಗಿಲ್ಲ ಸೆಲೆಕ್ಷನ್ ಪ್ರೋಸೆಸ್ ಒಳಗೆ. ಪಕ್ಕಾ ಸೆಲೆಕ್ಷನ್ಸ್ ಆಗೋದು. ಈಗೇನಂದರೆ, ನೀವು ದುಡ್ಡಿದೆಯಾ, ನೀವು ಟೀಮ್ ಒಳಗಿರ್ತೀರಾ.
ಆ ಇದಕ್ಕೆ 6 ವರ್ಷಕ್ಕೆ ತಂದಿಟ್ಟಿದ್ದಾರೆ. ಇನ್ನು ಮುಂದೆ ಆದರೂ ನಾವು ಯಾರೇ ಇರ್ಬೋದು ಪೊಸಿಷನ್ಗಳಿಗೆ ನಮ್ಮ ಕರ್ನಾಟಕ ಕ್ರಿಕೆಟ್ನ ಕ್ಲೀನ್ ಮಾಡಬೇಕು, ಮುಂದಕ್ಕೆ ತೊಗೊಂಡೋಗ್ಬೇಕು. ಇದ್ರ ಜನ ಬಂದು ಅವ್ರನ್ನ ಏನಾದ್ರು ಮಾಡಬೇಕಷ್ಟೆ. ಬೇಡ ಅಕಸ್ಮಾತ್ ಅವನಿಗೆ ಅರೆಸ್ಟ್ ಮಾಡಿದ್ರೆ KPL ನಿಂತೋಗ್ಬಿಡುತ್ತೆ, BCCI ಬ್ಯಾನ್ ಮಾಡುತ್ತೆ, ಬೇಡ ಅಂದ್ಬಿಟ್ರು. ಅದೇ ಹುಡುಗನ ಬ್ರದರ್ನ ನೆಕ್ಸ್ಟ್ ಇಯರು ಅವ್ನು ಬುಕ್ಕೀಸ್ಗೆ ಹೆಲ್ಪ್ ಮಾಡ್ತಿದ್ದಾನೆ, ಅವನ್ನ ಶೂಟ್ ಮಾಡ್ತಾರೆ ಸ್ಪಾಟ್ ಡೆಡ್ ರೋಡೊಳಗೆ 2015-16 ಒಳಗೆ. ಆವಾಗಲೂ ಇವ್ರು ಆ್ಯಕ್ಷನ್ ತಗೊಳ್ಳಿಲ್ಲ. 2018 ಲಾಸ್ಟ್ ಇಯರ್ ಇಂಟರ್ನ್ಯಾಷನಲ್ ಬೆಟ್ಟಿಂಗ್ ಇದರೊಳಗೆ ಅವರು ಬೆಟ್ನೇ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದರೆ ಎಷ್ಟು ಫ್ಲಕ್ಚುಯೇಷನ್ ಇದೆ ಅಂದರೆ ಬೆಟ್ಟಿಂಗ್ ಒಳಗೆ ಬುಕ್ಕೀಸೇ ಕ್ಯಾನ್ಸಲ್ ಮಾಡ್ತಾರೆ. ಅದು ಆಗಿದ ಮೇಲೆ ಆದರೂ ನಾವು ಹುಷಾರಾಗಿರಬೇಕು ಆಯಿತು ಇಲ್ವೋ, ಏನೋ ನಡೀತಿದೆ ಹುಷಾರಾಗಿರಬೇಕು, ಏನಾದ್ರು ಒಂದು ಇದು ಮಾಡಬೇಕು ಅಂತ ಮಾಡಬೇಕಾಯ್ತು, ಮಾಡಲಿಲ್ಲ ಇವರು. ಇವತ್ತು ನಮಗೆ ಯಾವ ಸ್ಥಿತಿ ಬಂದಿದೆ, 34 ಹುಡುಗರಿಗೆ ಇಂಟ್ರಾಗ್ರೇಷನ್ ಆಗಿದೆ, 34 ಹುಡುಗರಿಗೆ.